नमो नमो विघ्नराजा नमो नमो विघ्नराजा नमो नमो विघ्नराजा ओम नमो नमो विघ्नराजा नमो नमो विघ्नराजा ओम नमो नमो विघ्नराजा मुनि वंदित देव परभक्त जनावन आव शिव शंभ पुत्र निकावा सुर मुनि वंदित देव परभक्त जनावन काव शिव शंभ पुत्र निकाव आदिपूजितम् अमर वंदितम् आदिपूजितम् अमर वंदितम् नमो नमो विघ्नराजा ओम नमो नमो विघ्नराजा नमो नमो विघ्नराजा ओम नमो नमो विघ्नराजा ओम नमो नमो विघ्नराजा जय बोलो विद्या गणपति के जय बोलो लक्ष्मी नारायण स्वामी कृपा पोषण नाटक मंडली के जय बोलो भारत माता के श्री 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 बसवेश्वर कृपा पोषण नाटक मंडली के भगवते
నిరంతరం నెగిల ಅಭಿಮಾನಿಗಳಲ್ಲಿ ವಿನಂತಿ. ಬಸವೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಯಾದ ನಾವು ಬಳ್ಳೂರು ಗ್ರಾಮದಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರುಗಳಿಂದ ದಕ್ಷಯಜ್ಞಾತ ಭೃಗುಮುನಿಯ ಗರ್ವಭಂಗ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಈ ನಾಟಕದಲ್ಲಿ ಯಾವುದೇ ಲೋಪದೋಷಗಳು ಬಂದಾಗ್ಯೂ ಅದನ್ನು ಅಂಶಕ್ಷೀರಣೆಯಂತೆ ಮನೆಸಿ ಈ ಸಂಘವನ್ನು ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ಸವಿನಯ. ಜಾಲರೂಪಾಯ ಜಯ ಜಯ ಜಾಲವರ್ಣಾಯ ಜಯ ಜಯ ಜಾತಲೀಲಾಯ ಜಯ ಜಯ ಜಾತರಹಿತಾಯ ಜ್ಯೋತಿರೋಮಾಯ ನಮಃ ನಮೋ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ನಿನಗೆ ಮಂಗಳವಾಗಲಿ ಆದಿಶಕ್ತಿ. ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕೆ ಆದಿಶಕ್ತಿ ಅಂದವಾದ ರೂಪವನ್ನು ನೋಡದೆ ಜ್ಯೋತಿ ರೂಪಾಕಾರನಾಗಿ ಕಾಣುತ್ತಿರುವೆ. ಈ ರೂಪರಹಿತವಾದ ಬಯಲ ಬೆಳಕಿನಲ್ಲಿ ನಾನೊಬ್ಬಳೇ ಏಕೆ ವಾಸ ಮಾಡಬೇಕು? ಈ ರೂಪಾಕಾರನಾಗಿ ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಇದು ನಿನ್ನಲ್ಲಿ ಬೇಡಿಕೊಳ್ಳುವೆನು ಸ್ವಾಮಿ. ಅತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಆಶಾಲೋಕದ ಅಂಡವು ಜನಿಸಿತು. ಇನ್ನು ಸ್ವಲ್ಪ ಕಾಲದಲ್ಲಿಯೇ ಅದು ನನ್ನ ಇಚ್ಛಾ ಮಾತ್ರದಿಂದ ಬಾಯಿ ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಇದು ನಿಶ್ಚಯವೇ ಪರಮಾತ್ಮ? ನಿಶ್ಚಯವಲ್ಲವೇ, ನಿಜವಲ್ಲವೇ? ನಲವಿರಿ
ಪ್ರೇಮದ ಪ್ರಿಯಕರ ರಾಣಿ ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ ಮಣಿಯುತೆ ಜಾಲಿಸಿ ನನಗಾಗಿ ಕುಳಿತೆ ಮಣಿಯುತೆ ಜಾಲಿಸಿ ನನಗಾಗಿ ಕುಳಿತೆ ಕಳೆಯುತ್ತೆ ಭುವನವ ಗಲುಗಲಿ ತಳೆಯುತ್ತೆ ಭುವನವ ಗಲುಗಲು ಎನ್ನುತ್ತ ತಳೆಯುತ್ತೆ ಭುವನವ ಗಲುಗಲು ಎನ್ನುತ್ತ ತಳೆಯುತ್ತೆ ಭುವನವ ಗಲುಗಲು ಎನ್ನುತ್ತ ತಳೆಯುತ್ತೆ ಭುವನವ ಗಲುಗಲು ಎನ್ನುತ್ತ ನಲ್ಲವೇರಿ ಬಾ ಕಲಿದಾಡು ಬಾ ಇನ್ನಿಯಳೆ ಮನದೊಳು ಗಲುಗಲು ಎನ್ನುತ್ತ ಇನ್ನಿಯಳೆ ಮನದೊಳು ಗಲುಗಲು ಎನ್ನುತ್ತ ನಲ್ಲವೇರಿ ಬಾ ಮಾತಾಡುತ್ತಿದ್ದ ಪರಮಾತ್ಮನು ಅದೇಕೆ ರೂಪಾಕಾರನಾಗಿ ಮೈದೋರಿದೆ? ಶಕ್ತಿ, ನಿನ್ನ ಭಕ್ತಿಯಿಂದ ಕೂಡಿದ ಸುಂದರ ರೂಪನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನ ಮಾಡಿ ಬಂದಿರುವ ಇದೊಂದು ಸುಂದರ ರೂಪ. ಆ ರೂಪಿಗೆ ನೀರಿಲು ಸ್ಥಳವಿಲ್ಲ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಸರಸವಾಗಿ ಸೃಷ್ಟಿಯಾಗಿ ನನ್ನ ಇಷ್ಟದಂತೆ ನಡೆದುಕೊಳ್ಳಬೇಕು. ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದು ಕನಸು. ನೆನಸು ಮರೆಯಲ್ಲಿ ಸರಸವಾಡುವುದೊಂದು ಹೊಲಸು. ಜನಿಸಿ ಜನ್ಮ ಶೃಂಗಾರ ತೆರೆಯಲ್ಲಿ ಮರಳಿ ಉರುಳಿಸುವೆ ಮತ್ತೆ ಮನಮೋಹನಾಂಗಿಯಾಗಿ ತಿರುಗಲೇಕಿನ್ನು ಮಾತರುಣಿ ಮರದಲೇಕಿನ್ನು ನಿಂತಿರ್ಪ ಶೃಂಗಾರ ಓಂಕಾರಿಣಿ ಮಾಯಾ ಮೋಹರೂಪಿಣಿ ಹೊಳವ ಕಾಂತಿ ಚೆಲುವ ಜಗವು ತಳೆದ ಪ್ರಣಯ ಪ್ರೇಮ ಪ್ರಿಯದ ರಾಣಿ ಕನಕ ಸುಂದರಿ ಪ್ರಣಯ ಪ್ರೇಮ ಪ್ರಿಯದ ರಾಣಿ ಕನಕ ಸುಂದರಿ ಪ್ರಣಯ ಗೀತ ರಾಜರಾಜೇಶ್ವರಿ ಪ್ರಣಯ ಗೀತ ರಾಜರಾಜೇಶ್ವರಿ ಆಕಾರದಾಕಾರ ಮಾಯ ಮೋಹರೂಪಿಣಿ ಆಕಾರದ
ಕಾಂತಿಯ ಹೊಳವ ಕಾಂತಿ ಚೆಲುವ ಜಗವು ಚಳೆದ ಕಾಂತಿಯ ಬಯಲ ಜ್ಯೋತಿ ನಯನ ಕಾಂತಿ ಕಾರಿಣಿ ಬಯಲ ಜ್ಯೋತಿ ನಯನ ಕಾಂತಿ ಕಾರಿಣಿ ಆಕಾರದ ತಾರವೋ ತಾರಿಣಿ ಮಾಯಾ ಮೋಹನ ರೂಪಿಣಿ ಮಾಯಾ ಮೋಹಾರೋಪಣೆ ಮಾಯಾ ಮೋಹ ರೂಪಿಣಿ ರೂಪಣೆ ರೂಪಿಣಿ ರೂಪಣೆ ರೂಪಿಣಿ ರೂಪಣೆ ನೀ ನೋಡುದೇವಿ ಶಿವಶಕ್ತಿಯರ ಸಲ್ಲಾಪದಲ್ಲಿ ಬಯಲಲ್ಲೊಂದು ಬ್ರಹ್ಮಾಂಡ ಭೂಮಿಯಾಗಿ ಪರಿಣಮಿಸಲಿದೆ. ಪರಿಣಮಿಸಿತು. ಆದರೆ ಈ ಬ್ರಹ್ಮಾಂಡದ ಹೆಚ್ಚು ಕೊಂದಣದ ಘನತೆಯನ್ನು ಸರಿಪಡಿಸುವ ಆ ಬ್ರಹ್ಮರುಗಳಾರು ದೇವ ಅವರೇ ನನ್ನ ಮಾನಸ ಬ್ರಹ್ಮದಿಂದ ಕಲವೆತ್ತಿ ರೂಪಾಕಾರವಾದ ನವಬ್ರಹ್ಮರುಗಳು. ಅವರಿಂದು ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಈ ಸೃಷ್ಟಿಗೆ ಸಹಾಯಕರಾಗುವರು. ಅವರಲ್ಲಿ ಕಂಗಾಣದಿರ್ಪರಿ ಈ ಬ್ರಹ್ಮಾಂಡದಲ್ಲಿ ಅತ್ತ ನೋಡ ರಾಜೇಶ್ವರಿ, ಸತ್ವ ರಾಜಸ ಸಮಗುಣಗಳ ಆಕಾರ 3-9 ರಾರಾಜಿಸುತ್ತಿರುವ ನವಬ್ರಹ್ಮರುಗಳು. ನೋಡಿ ಪರಮಾತ್ಮ, ಆ ಋಷಿಗಳ ದಿವ್ಯ ತೇಜಸ್ಸು ಕಣ್ಣಿನ ನೋಟವನ್ನೇ ಹಿಂದಕ್ಕೆ ಸೆಳೆಯುತ್ತಿದೆ. ಅವರಾರು ಆ ನವಬ್ರಹ್ಮರುಗಳು ನನಗೆ ತಿಳಿಸಿ ಹೇಳಿದೆಯಾ ಸ್ವಾಮಿ? ಹೇಳುವೆನು ಹಿಮವತಿ. ಆ ಕುಮುದ ಪೀಠದ ಮೇಲೆ ನೀಲಾಂಬರವನ್ನುಟ್ಟು ನಂದನ ವನದ ನೀಲಹಸ್ತಿಯ ಮಹಿಮಂಡವನ್ನು ಧಿಕ್ಕರಿಸುತ್ತಿರುವ ಬ್ರಹ್ಮಯೋಗಿಗಳೇ, ನನ್ನ ಸಾತ್ವಿಕದ ಅತ್ರಿ ನಾರದ ವಸಿಷ್ಠರುಗಳು. ಆ ಪಕ್ಕದಲ್ಲಿ ರತ್ನಾಂಬರವನ್ನುಟ್ಟು ರತ್ನಪೀಠದ ಮೇಲೆ ಕುಂಕುಮ ಕಾಂತಿಯನ್ನು ಅಲ್ಲಗಿಳಿಯುತ್ತಾ ರಂಜಿಸುತ್ತಿರುವ ಆ ಬ್ರಹ್ಮರುಗಳಾರು ದೇವ ಅವರೇ ನನ್ನ ಪವಿತ್ರ ತಾಮಸ ಕಣ್ಣಿಂದ ಸ್ವರೂಪ ಮೆಚ್ಚಿದ ಗಾರ್ಘೇಯ ಬಾಲನುಜರೆಂಬ ಗೌತಮ ಬ್ರಹ್ಮರುಗಳು. ಪ್ರಾಣೇಶ್ವರ ಪಟ್ಟ ಮಡಿಯನ್ನುಟ್ಟು ಪರಾಗದ ಪೀಠದ ಮೇಲೆ ಪಾದರುಗಳ ಪ್ರಕಾಶವನ್ನು ಸೆಳೆಯುತ್ತಿರುವ ಆ ಪರಮದೇವರುಗಳ ಆ ದೇವ ಬ್ರಹ್ಮರುಗಳೇ ಆಂಗಿರಸ ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಅಲ್ಲದೆ ಅತ್ತ ನೋಡುತ್ತೇವೆ, ತಾನೋರ್ವನೇ ಎಷ್ಟು ದಕ್ಷತೆಯಿಂದ ಶೋಣತಾಂಬರವನ್ನು ಧರಿಸಿ ದಂತಪೀಠದ ಮೇಲೆ ದುರ್ಗೋಮದಿಯ ಗೌಂಭೀರ್ಯವನ್ನು ಧಿಕ್ಕರಿಸುತ್ತಾ ಶಮಂತಕ ಮೈಬಣ್ಣವನ್ನು ಸೆಳೆಯುತ್ತಿರುವ ಧೀರನೇ ನನ್ನ ರಾಜಸದಿಂದ ಉದ್ಭವಿಸಿದ ದಕ್ಷಪ್ರಭ. ಆದರೂ ಈ ಜಗತ್ತಿನಲ್ಲಿ ಅವರವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಅದ ಅವಶ್ಯಕತೆ ನಿರ್ಮಿಸಿರುವಿರಿ. ಅವರು ಮುಂದಿನ ನಿನ್ನ ಛಾಯಾಶಕ್ತಿಗಳು. ಬೆಲವಣ್ಣಂ ಪಡನೀಂ ಚೆಲು ಪೆಣ್ಣೆ ಹಿಡು ಮಿಡಿತ ಚೆಲುಕೇಶ ಮಿಡಿತಾಗೆ ಮುದ್ರಿಕೆಯ ನಡುಬಳಿಕೆ ಮಂದಾರವಲ್ಲಿಯ ಸೊಬಗೆತ್ತ ಪೆಣ್ಣಂ ಪಡನೀಂ ಆದಿಶಕ್ತಿ. ಆ ಚೆಲುವಿನ ಶಿವನೆಸರಿಗಿಂದು ಚೆಂದಿಲ್ಲ ಪರಪೆಣ್ಣಂ. ಚಂದದ ಪೆಣ್ಣಂ ನೋಡೆ ಹಂದದ ಕಲಪುಟ್ಟನು ಶಿರಬಾಬು ಶಶಿರೇಖೆ ಮೂಡುವಳ ಮೃಡ ನೋಡು ನಿನ್ನ ಮಡದಿಯ ಮಾಯಾ ಮಾಯಾ. ಶಿವಶಕ್ತಿಯೇ ನಮಸ್ಕರಿಸಿ. ಮಾಯಾ, ನಿನಗೆ ಮಂಗಳವಾಗಲಿ. ಮಾಯಾ, ನೀನೀಗಲೇ ಪ್ರಪಂಚದ ಜ್ಞಾನ ದೃಷ್ಟಿಯನ್ನು ಪರೀಕ್ಷಿಸಲು ಸುಗ ಮೀಸಲಾಗಿರುವೆ. ಈಗ ನನ್ನ ರಾಜಸದಿಂದ ಉದ್ಭವಿಸಿದ ದಕ್ಷನು ಜಗತ್ ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನಾಚರಿಸುತ್ತಿರುವೆ. ನೀನು ಅವನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅದರಲ್ಲಿ ದಕ್ಷನು ಜಯಿಸಿಲ್ಲನಾದರೆ ಅವನಿಗೆ ಬೇಕಾದ ವರಗಳನ್ನು ನಾನು ಕೊಡಬೇಕು. ಅನಂತರ ನಾನು
ಬ್ರಹ್ಮಾಂಡ ಅಷ್ಟದಳ ಕಲಶಪ್ರಾಯವಾದ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸಿದೆ. ಆದಿಶಕ್ತಿ, ಸ್ವಾಮಿ, ನೋಡಿದೀಯ ನನ್ನ ಇಚ್ಛಾ ಮಾತ್ರದಿಂದ ಜನಿಸಿದ ಈ ಜಗತ್ತನ್ನ. ನೋಡಿದೆನು ಪರಮಾತ್ಮ, ಚಿನ್ನದ ಮರಣಿಯಂತೆ ಹೊಳೆಯುತ್ತಿರುವ ಈ ಜಗತ್ತು ನನ್ನೆಲ್ಲ ಭುವನವಾಗಿದೆ. ಆ ಭುವನದಲ್ಲಿ ಓಡಾಡುವ ಭುವನೇಶ್ವರಿ. ಆಡುವೆನು ಸ್ವಾಮಿ, ಶಿವನನ್ನು ಕೂಡಿ ನಡೆದಾಡುವೆನು. ವೇದಾಗಮದಲ್ಲಿ ಶಿವಸಂ ಪ್ರಾಣೇಶ್ವರಿ ದೇವಿ ಪ್ರಾಣೇಶ್ವರಿ ದೇವಿ ಓಂಕಾರಿಣಿ ಪದಾಚಾಯಿನಿ ಓಂಕಾರಿಣಿ ಪದಾಚಾಯಿನಿ ಮಮ ಪ್ರೇಮ ವಸಿನಿ ಆನಂದವಾಣಿ ಮಮ ಪ್ರೇಮ ವಸಿನಿ ಆನಂದವಾಣಿ ಓಂಕಾರಿಣಿ ತ್ರಿಪುರ ಸುಂದರಿ ಮಹಾರಾಜೇಶ್ವರಿ ಶಿವನಲು ಮೇಯಲಿ ಕಲಿದಾಡೆ ಶಿವನಾರಿ ಶಿವನಲು ಮೇಯಲಿ ನಲಿದಾಡೆ ಶಿವನಾರಿ ಬಾರೆ ಮೈದಾರಿ ರಾಜೇಶ್ವರಿ ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರನಾಥ ತಂದೆ ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರನಾಥ ತಂದೆ ಬಹುಬೇಗ ಬಂದು ನೀನರ್ಥವಾಗು ಈ ನನ್ನ ದೇಹದಲ್ಲಿ ಬಹುಬೇಗ ಬಂದು ನೀನರ್ಥವಾಗು ಈ ನನ್ನ ದೇಹದಲ್ಲಿ ಓಂಕಾರಿಣಿ ಪದಾಚಾಯಿನಿ ಓಂಕಾರಿಣಿ ಪದಾಚಾಯಿನಿ ಮಮ ಪ್ರೇಮ ವರ್ಷಿಣಿ ಆನಂದವಾಣಿ ಮಮ ಪ್ರೇಮ ವರ್ಷಿಣಿ ಆನಂದವಾಣಿ ಸುಖದಾ
ಸದಾ ಸ್ವಪ್ನಗಾನ ಎದಿಯ ಸುತಾನ ಪರಮ ಭಾವವೀರ ನೀನುಡಿಯೇ ಕಾಮಿಡಿಯೇ ಅದುವೇ ಜೀವನ ಅದುವೇ ಜೀವನ ಅದುವೇ ಜೀವನ. ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ. ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಜಯ ಶಿವ ಶಂಕರ ಜಯ ಪರಮೇಶ್ವರ ಜಯ ಶಿವ ಶಂಕರ ಜಯ ಪರಮೇಶ್ವರ ಜಯ ಸಕಲ ಧಾರ ಜಯ ಸಕಲ ಧಾರ ಜಯ ಸಕಲೋ ಧಾರ ಜಯ ಸಕಲೋ ಧಾರ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ. ನಿನ್ನನೆ ನಂಬಿಗೆ ನಿನ್ನನೆ ಬಲಿಸಿಗೆ ಸಂತಾನ ಭಾಗ್ಯಕ್ಕೆ ನಾ ಹಂಬಲಿಸಿಹೆ. ನಿನ್ನನೆ ನಂಬಿಗೆ ನಿನ್ನನೆ ಬಲಿಸಿಹೆ ಸಂತಾನ ಭಾಗ್ಯಕ್ಕೆ ನಾ ಹಂಬಲಿಸಿಗೆ. ಭಕ್ತರ ಬಂದು ಕರುಣಾ ಸಿಂಧು ಭಕ್ತರ ಬಂದು ಕರುಣಾ ಸಿಂಧು ದಯ ಮಾಡುವರ ನೀಡು ನೀ ಬೇಗ ಬಂದು. ದಯ ಮಾಡುವರ ನೀಡು ನೀ ಬೇಗ ಬಂದು. ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ. ಸ್ಮರಣೆ ಮಾತ್ರದಲ್ಲಿ ಕರುಣೆ ತೋರು ಕಾಪಾಡು ದೇವ ನೀನು. ಬೇಡಿಕೊಂಡ ಪರಶಿವನ ನಿನ್ನ ಪೂರೈಸು ಬಯಕೆಯನ್ನು. ಭಕ್ತ ವತ್ಸಲನ ಎನ್ನ ಪ್ರಾರ್ಥನೆಯು ಕೇಳಬೇನು ಸ್ವಾಮಿ. ಕರುಣ ತೋರಿಸಿ ಮರೆಯಲಾಲಿದ ಕಾಯ ಭಕ್ತ ಪ್ರೇಮಿ. ಶಂಭೋ ಶಂಭೋ ಶಂಕರ
जय कैलासवासा जय निज मनदा निवासा जय शिव शंकरा जय परमेश्वरा जय शिव शंकरा जय परमेश्वरा जय सकलोद्धारा जय सकलोद्धारा जय सकलोद्धारा जय सकलोद्धारा जय जय कैलासवासा जय निज मनदा निवासा ओम नमः शिवाय ओम नमः शिवाय ओम नमः शिवाय Bye.
ಜನ ತಗ ದಿಪಿ ತಗ ಜನ ಕಿರಣದಾಂ ತಗ ದಿಪಿ ತಗ ಜನ ತತ್ತಾಂ ತಗ ದಿಪಿ ತಗ ಜನ ಕಿರಣದಾಂ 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 ತಗ ದಿಪಿ ಜನ ತಗ ದಿಪಿ ಗಜನ ತಗ ದಿಪಿ ಗಜನ ತಗ ದಿಪಿ ಗಜನ ತಜ್ಜು ತಗಜು ತಗಿಟಜು ತಗಿಗಿನತ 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 ತಜ್ಜು ತಗಜು ತಗಿಟಜು ತಗಿಗಿನತ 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 ತಜ್ಜು ತಗಜು ತಗಿಟಜು ತಗಿಗಿನತ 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 ಹೇ ದಯಾಮಯನಾದ ಶಂಕರ, ಮಳೆ ಬಿಸಿಲ ತಾಪಗಳನ್ನು ಸಹಿಸಿಕೊಂಡು ನೀನೋರ್ವನೇ ನನ್ನ ಏಕಮಾತ್ರ ದೈವನೆಂದು ನಿನ್ನನ್ನೇ ಭಜಿಸಿದನು. ನಿರಂಜನ ಮೂರ್ತಿಯೇ, ನನಗೊಂದು ಕಾವ್ಯಾರ್ಥದ ಫಲವನ್ನು ಕರುಣಿಸು. ಇಂದಿನ ದಿವಸ ತನಗಾಗುವ ಸಂತಾನವನ್ನು ಬಯಸಿ ನನ್ನ ಧರ್ಮಪತ್ನಿ ವೇದವತಿ ದೇವಿಯು ಮಗಧಾತೆಯಿಂದ ಕೂಡಿರುವಳು. ಬಾಯನ್ನ ದೇವ, ಬರಬಾರದೆಂದು ನಿಂತಲ್ಲಿಯೇ ನಿಲ್ಲಬೇಡ ಶಿವನೇ. ನೀ ಬಂದು ಎನ್ನ ಮನದಾಸೆಯನ್ನು ಈಡೇರಿಸಬೇಕೆಂದು ಬೇಡಿಕೊಳ್ಳುವೆನು ತಂದೆ, ಬೇಡಿಕೊಳ್ಳುವೆನು. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ದಕ್ಷ ಬ್ರಹ್ಮ ಬಂದೆಯಾ ದೇವ, ಭಕ್ತ ವತ್ಸಲನೆ, ದಿಗಂಬರನೆ, ಭಕ್ತ ಪರಾಧೀನ. ಇದು ನನ್ನ ಅನಂತ ನಮಸ್ಕಾರಗಳನ್ನು ಸ್ವೀಕರಿಸು ದೇವ, ನನ್ನ ನಮಸ್ಕಾರಗಳನ್ನು ಸ್ವೀಕರಿಸು. ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು? ದೇವ, ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ತಂದೆ. ನಿನಗಿಲ್ಲ ನಿನ್ನ ಉದರದಲ್ಲಿ ಸಂತಾನ ಭಾಗ್ಯ ದಕ್ಷ ಬ್ರಹ್ಮ. ಆದರೆ ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ಮಹಾವೃಕ್ಷವಾಗಿ ನಿಂತಿರುವಾಗ ನೀನೇಕೆ ಚಿಂತಿಸುವೆ ನಿನ್ನ ಪೂರ್ವ ಕರ್ಮದ ಋಣಾನುಬಂಧಕ್ಕೆ? ಪೂರ್ವ ಕರ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವ? ನಿನ್ನನ್ನು ನೋಡಿದ ಮೇಲೆ ಪೂರ್ವ ಕರ್ಮದ ಋಣಾನುಬಂಧ. ಮನಸಾರೆ ಮೆಚ್ಚಿಸಿದನು ಮಕ್ಕಳಿಗಾಗಿ ಮಹೇಶ್ವರ, ಮಕ್ಕಳಿಗಾಗಿ. ನೀ ಕೊಡದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ, ನೀನರಿಯದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ. ದೇವ, ನಿಜ ಭಕ್ತನಾದ ನನ್ನನ್ನು ನಿರಾಕರಿಸದೆ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ತಂದೆ, ಬೇಡಿಕೊಳ್ಳುವೆನು. ಮೆಚ್ಚಿದನು ಮನಸಾರೆ ನಿನ್ನ ಭಕ್ತಿಗಾಗಿ ದಕ್ಷ ಬ್ರಹ್ಮ. ಆದರೆ ಸ್ತ್ರೀ ಪುರುಷರಲ್ಲಿ ಅದಾವ ಸಂತಾನ ಭಾಗ್ಯವನ್ನು ಬಯಸುವೆ? ನಿನ್ನ ನಿಜ ಭಕ್ತನಾದ ನನಗೆ ಅಷ್ಟೊಂದು ಅರಿವಿಲ್ಲವೇ ತಂದೆ? ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾದಾನದಿಂದ ಕೋಟಿ ಹೆಚ್ಚು ಫಲಗಳು ದೊರೆಯುತ್ತವೆ. ಅವರು ಸುಪುತ್ರಿಯರಾದರೆ ಇಹ ಪರಗಳನ್ನು ಸರಿಗೊಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಗಳಿಗೆ ಮೋಕ್ಷದ ಹಾದಿಯನ್ನು ಕಲ್ಪಿಸುವರು.
ಮಕ್ಕಳ ಪ್ರೀತಿಯು ತಂದೆ ತಾಯಿಗಳಲ್ಲಿ ಗಂಡು ಮಕ್ಕಳಿಗಿಂತಲೂ ಅಪಾರವಾದದ್ದು. ಆದ್ದರಿಂದ ಆದಿಶಕ್ತಿ ಕಳೆಯುಳ್ಳ ಅನೇಕ ಪುತ್ರಿಯರನ್ನು ದಯಪಾಲಿಸಬೇಕೆಂದು ಬೇಡಿಕೊಳ್ಳುವುದು ತಂದೆ. ನಿನ್ನ ವಿವೇಕಕ್ಕೆ ಮೆಚ್ಚಿದನು ದಕ್ಷ ಬ್ರಹ್ಮ. ಯಾವ ಸುರಗಂಧರ್ವರ ಸುರಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವೆಂಬ ಪವಿತ್ರವಾದ ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವ ನೀನೇ ಭಾಗ್ಯಶಾಲಿ. ಅದು ಅತ್ತ ನೋಡು, ಆದಿಶಕ್ತಿಯು ಅನಂತ ರೂಪವನ್ನು ತಾಳಿ ಸುಂದರವಾಗಿ ನಗು ನಗುತ್ತಾ ಬರುತ್ತಿರುವ ನಿನ್ನ ಪುತ್ರಿಯರನ್ನು ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಕಲ್ಯಾಣವನ್ನು ಮಾಡಿ ನಿನ್ನ ಧರ್ಮಪತ್ನಿ ವೇದವತಿಯೊಡನೆ ಸುಖವಾಗಿ ಮಾಡು. ಸಂತೋಷವಾಯಿತೆ? ಧನ್ಯೋಸ್ಮಿ ದೇವ, ಧನ್ಯೋಸ್ಮಿ. ಪರಮಾತ್ಮ, ಸಂತೋಷವಾಯಿತೆ? ಇಲ್ಲ ದೇವ. ಅದೇಕೆ ಅದೇಕೆ ದಕ್ಷ ಬ್ರಹ್ಮ? ನನ್ನ ಧರ್ಮಪತ್ನಿ ವೇದವತಿಯ ಮಹದಾಸೆಯಂತೆ ಜಗನ್ಮಾತೆಯಾದ ಆದಿಶಕ್ತಿಯು ನನ್ನ ಮಗಳಾಗಿ ತಾವೇ ನನ್ನ ಜಾಮಾತರಾಗಬೇಕೆಂದು ಬೇಡಿಕೊಳ್ಳುತ್ತಿದ್ದರು. ತಥಾಸ್ತು. ಧನ್ಯೋಸ್ಮಿ ದೇವ, ಧನ್ಯೋಸ್ಮಿ. ಶರಣಾ ಆಪತಿ ಶರವಣ ದೇವ ದಯತೋ ಓಂಕಾರ ರೂಪನೆ ಶರಣಾ ಮಹಾದೇವ. ಶರಣಾ ಆಪತಿ ಶರವಣ ದೇವ ದಯತೋ ಓಂಕಾರ ರೂಪನೆ ಶರಣಾ ಶರಣಾ ಸದನಾ ಶಂಕರ ರೂಪನೆ ಶರಣಾ ಆಪದಿ ಶರವಣ ದೇವ ದಯತೋ ಓಂಕಾರ ರೂಪನೆ ಶರಣಾ ಮಹಾದೇವ ಮಹಾದೇವ. ಓಂಕಾರನಾದ ಸ್ವರೂಪನು ನಿತ್ಯ ನಿರಂಜನೂ ಚಂದ್ರಮನಾದ ಆ ಪರಶಿವದ ದೈವ ಕೃಪೆಯಲ್ಲಿ ಜನ್ಮವಿತ್ತದ ದಕ್ಷ ಬ್ರಹ್ಮನು ನವಬ್ರಹ್ಮನಲ್ಲಿ ಅಧಿನಾಯಕನಾಗಿ ಬಂದಿದ್ದ. ಆದರೆ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಿಂದ ಮೆಚ್ಚಿಸಿ ಪಡೆದ ತನ್ನ ಪುತ್ರಿಯರಿಗೆ ವಿವಾಹ ಮಾಡಲು ದಕ್ಷ ಲೋಕದಲ್ಲಿ ಅನುಮಾನಿಸಿದರು. ಆದರೆ ಸಕಲ ಸುರಗಂಧರ್ವರಿಗೆ ತಮ್ಮ ಪುತ್ರಿಯರನ್ನು ಕೊಟ್ಟು ವಿವಾಹ ಮಾಡಲು ನಿರ್ಮಿಸಿರುವ ಕಲ್ಯಾಣ ಮಂಟಪವು ಕೋಟಿ ಕೋಟಿ ಮಿಂಚುಗಳು ಏಕಕಾಲದಲ್ಲಿ ಮಿಂಚು ಬಿಡುವ ಆಕಾಶದಂತೆ ಒಲಿಸುವುದು. ಇದನ್ನು ನಾನೀಗಲೂ ಹೋಗಿ ವಿವಾಹ ಮಂಟಪದ ವೈಭವವನ್ನು ನೋಡುವುದು. ಮಹಾದೇವ ಮಹಾದೇವ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಭಜನೆ ಸುಂದರ ಸದಹರ ಗೌರಿ ಮನೋಹರ ಜಯ ಪರಮೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ. ಹಲೋ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಭಜನೆ ಸುಂದರ ಸದಹರ ಗೌರಿ ಬನೋ ಜಯ ಪರಮೇಶ್ವರನೇ ಜಯ ಜಯ ಶಂಕರನೇ ಜಯ ಜಯ
ಗಿರೀಶ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ ಈಶ ಗಿರೀಶ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ ಲೋಕವ ರಕ್ಷಿಸಿ ವಿಷವನ್ನ ಕಡಿದ ಕರುಣಾ ಸಾಗರನೇ ಕರುಣಾ ಸಾಗರನೇ ಶಂಕರ ಶಶಿಧರ ಗಜ ಚರ್ವಾಂಬರ ಗಂಗಾಧರ ಸುಂದರ ಸದಹರ ಗೋಧರ ಜಯ ಪರಮೇಶ್ವರನೇ ಪ್ರಭುತಿಗೆ ಬೇಗನೆ ಒಲೆಯುವ ದೇವನ ಜಯತಿ ಪುರಾಂತಕನೇ ಬೇಡಿದ ವರಗಳ ಆಚನ ನೀಡು ಸೋಮ ಸದಾ ಶಿವನೇ ಪ್ರಭುತಿಗೆ ಬೇಗನೆ ಒಲೆಯುವ ದೇವನ ಜಯತಿ ಪುರಾಂತಕನೇ ಬೇಡಿದ ವರಗಳ ಆಚನ ನೀಡು ಸೋಮ ಸದಾ ಶಿವನೇ ಸೋಮ ಸದಾ ಶಿವನೇ ಋಷಿಗಳ ಹೃದಯದಿ ಮನೆಯನ್ನು ಮಾಡಿದ ತ್ರಿಭುವನ ಪಾಲಕನೇ ಲೋಕವ ರಕ್ಷಿಸಿ ವಿಷವನ ಕುಡಿದ ಕರುಣಾ ಸಾಗರನೇ ಋಷಿಗಳ ಹೃದಯದಿ ಮನೆಯನ್ನು ಮಾಡಿದ ತ್ರಿಭುವನ ಪಾಲಕನೇ ಲೋಕವ ರಕ್ಷಿಸಿ ವಿಷವನ ಕುಡಿದ ಕರುಣಾ ಸಾಗರನೇ ಕರುಣಾ ಸಾಗರನೇ ಶಂಕರ ಶಶಿಧರ ಗಜ ಚರ್ವಾಂಬರ ಗಂಗಾಧರನೇ ಸುಂದರ ಸದಹರ ಗೌರಿ ಬರೋ ಜಯ ಪರಮೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ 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 ಶಂಕರನೇ ಜಯ ವಿಶ್ವೇಶ್ವರನೇ ಶಶಿಧರನೇ ಸ್ವಾಮಿಯೇ ನೀನಿದೆ
ಸುಂದರಿನಿ ರಮಣಿ ಒಲವಿನ ಪ್ರಿಯತಮಳೆ ದೇವಿ ಚೆಲುವಿನ ಸುಂದರಿನಿ ಚೆಲುವಿನ ಸುಂದರಿನಿ ರಮಣಿ ಒಲವಿನ ಪ್ರಿಯತಮಳೆ ದೇವಿ ಚೆಲುವಿನ ಸುಂದರಿನಿ ಹೃದಯದಿ ನೆಲೆಸಿದ ಮೋಹದ ರಾಣಿ ಮನದಲ್ಲಿ ನೆಲೆಯುವ ಮಧುರವಾಗಿನಿ ಹೃದಯದಿ ನೆಲೆಸಿದ ಮೋಹದ ರಾಣಿ ಮನದಲ್ಲಿ ನೆಲೆಯುವ ಮಧುರವಾಗಿನಿ ಬಾಬಾ ಪ್ರಿಯಳೇ ಲೋಕವ ಬೀರುತ್ತ ಬಾಬಾ ಪ್ರಿಯನೇ ಮೋಗವ ಬೀರುತ್ತ ಬಾ ಪ್ರಿಯತಮೆಯೇ ಚಂದದಿ ನೆಲೆಯುವ ಚೆಲುವಿನ ಸುಂದರಿನಿ ರಮಣಿ ಒಲವಿನ ಪ್ರಿಯತಮಳೆ ದೇವಿ ಚೆಲುವಿನ ಸುಂದರಿನಿ ಲಕ್ಷ್ಮಿ ಸ್ವಾಮಿ, ಮಾಧುರ್ಯದ ಮೋಹಮಯಿ ಗಾನ ಸುಧೆಯನ್ನು ಹರಿಸಿ ನಿನ್ನನ್ನು ಕರೆಯುತ್ತಿವೆ ಈ ಕೋಗಿಲೆಗಳು. ಈ ಕೋಗಿಲೆಗಳೇ ನನ್ನನ್ನು ಧ್ಯಾನಿಸಲು ಕಾರಣವೇನು? ಕರೆದಿದ್ದು ಈ ಲಕ್ಷ್ಮಿ. ಬಂದಿಹೇನಿ ಲಕ್ಷ್ಮೀಪತಿ. ನೀನಲ್ಲವೇ ನನ್ನ ಅರಿಶಿನ ಕುಂಕುಮದ ಸೌಭಾಗ್ಯವು. ತಡೀರಿ ಸ್ವಾಮಿ. ದೇವಿ, ನಾನು ಬರುವುದೇ ತಡ. ನಿನ್ನ ಭಕ್ತಿ ಎಂಬ ಪಾಶವನ್ನು ನನ್ನ ಕೊರಳಿಗೆ ಅರ್ಪಿಸಿರಿಯಾ? ನಿನ್ನ ಇಚ್ಛೆ ಪರಿಪೂರ್ಣವಾಗಲಿ. ಬಾಮಿನಿ ಪ್ರಿಯ ಮೋಹಿನಿ ಎನ್ನ ಮನದ ಸುಂದರಿನಿ ಲಕ್ಷ್ಮಿ ಬಾಮಿನಿ ಪ್ರಿಯ ಮೋಹಿನಿ ಎನ್ನ ಮನದ ಸುಂದರಿನಿ ಬಾಮಿನಿ ಅನುರಾಗ ನಿನ ಭಾವ ಪ್ರಿಯ ಮೋಹಿನಿ ಅನುರಾಗ ನಿನ ಭಾವ ಪ್ರಿಯ ಮೋಹಿನಿ ಹೊರಗೇಲಿ ಪರವಶದಿ ನಾ ಬಂದೆನು ಮರೆಗೇಲಿ ಪರವಶದಿ ನಾ ಬಂದೆನು ಎಂದೆಂದು ಈ ಮನದಿ ಸ್ಥಿರವಾಗಿರು ಎಂದೆಂದು ಈ ಮನದಿ ಸ್ಥಿರವಾಗಿರು ಎನ್ನಾಸೆ ಒಲುಮೆಯೇ ನೀನಾಗಿರು ಎನ್ನಾಸೆ ಒಲುಮೆಯೇ ನೀನಾಗಿರು ಬಾಮಿನಿ ಪ್ರಿಯ ಮೋಹಿನಿ ಎನ್ನ ಮನದ ಸುಂದರಿನಿ ಬಾಮಿನಿ
ಹಾಗಿರಲಿ, ನೀವು ಇಷ್ಟೊಂದು ಸಂತೋಷದಿಂದ ಸಡಗರದಿಂದ ಎಲ್ಲಿಗೆ ಹೊರಟಿರುವಿರಿ? ದೇವಿ, ನವಬ್ರಹ್ಮರುಗಳಿಗೆ ಅಧಿನಾಯಕನಾದ ದಕ್ಷ ಬ್ರಹ್ಮನು ಪರಶಿವನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಹೊಡೆದ ಪುತ್ರಿಯರಿಗೆ ವಿವಾಹವನ್ನು ಮಾಡಲು ದಕ್ಷಲೋಕದಲ್ಲಿ ಅಣಿ ಮಾಡುತ್ತಿದ್ದನು. ಅಲ್ಲಿಗೆ ಕೈಲಾಸಪತಿಯಾದ ಶಂಕರನು ಬರುತ್ತಿರುವನು. ಆ ಶಿವಸತಿಯರ ವಿವಾಹವನ್ನು ನೋಡುವುದಕ್ಕೆ ನಾನು ಸಹ ಹೊರಟಿರುವೆನು. ಹಾಗಾದ್ರೆ ದಕ್ಷಿಣೋಕಕ್ಕೆ ನೀವು ಯಾವಾಗ ಹೊರಡುವಿರಿ? ಹಿಂದೆ ಹೊರಡುವೆನು ಪ್ರಿಯೆ. ನನ್ನನ್ನು ಬಿಟ್ಟು ಹೋಗುವಿರೇನು? ಜೊತೆಯಲ್ಲಿ ಕರೆದುಕೊಂಡು ಹೋಗುವೆನು. ಅದೇ ಹೇಳಿ. ಅಂದವೇ ಆನಂದ ಚಂದ, ಅಂದವೇ ಆನಂದ, ಆನಂದವೇ ಬಾಳಿನ ಮಕರಂದ, ಅಂದವೇ ಆನಂದ ಚಂದ, ಅಂದವೇ ಆನಂದ. ಪ್ರೇಮವೇ ಬಾಳಿನ ಲೋಕ, ಅದು ತಂದಿದೆ ಹೊಸ ಅನುರಾಗ. ಪ್ರೇಮವೇ ಬಾಳಿನ ಲೋಕ, ಅದು ತಂದಿದೆ ಹೊಸ ಅನುರಾಗ. ಚೆಲುವೆ ಒಲವೇ ನೀನನ್ನವನಾದೆ ನೀನೀಗ, ಅಂದವೇ ಆನಂದ ಚಂದ, ಅಂದವೇ ಆನಂದ, ಆನಂದವೇ ಬಾಳಿನ ಮಕರಂದ, ಅಂದವೇ ಆನಂದ ಚಂದ, ಅಂದವೇ ಆನಂದ. ಹೃದಯದಿ ತುಂಬಿದ ಸೊಗಸು, ನಲಿದಾಡಿದ ನಲ್ಲಿ ಮನಸ್ಸು. ಹೃದಯದಿ ತುಂಬಿದ ಸೊಗಸು, ನಲಿದಾಡಿದ ನಲ್ಲಿ ಮನಸ್ಸು. ಚೆಲುವೆ ಒಲವೇ ನೀನನ್ನವನಾದೆ ನೀನೀಗ, ಅಂದವೇ ಆನಂದ ಚಂದ, ಅಂದವೇ ಆನಂದ, ಆನಂದವೇ ಬಾಳಿನ ಮಕರಂದ, ಅಂದವೇ ಆನಂದ ಚಂದ, ಅಂದವೇ ಆನಂದ. ಮಾನವ ನೋಡೋನೆ ತ್ರಾಣುವಿಲ್ಲ ಜಗವೆಲ್ಲ, ಮಾನವ ಓಂ ನಮಃ ಶಿವಾಯ. ಮಾನವ ನೋಡೋನೆ ಕಾಣುವಿಲ್ಲ ಜಗವೆಲ್ಲ, ಮಾನವ ಓಂ ನಮಃ ಶಿವಾಯ. ಏನು ನಿನ್ನ ಮನವನ್ನು ತೆರೆದು, ಏನು ನಿನ್ನ ಮನವನ್ನು ತೆರೆದು, ಜ್ಞಾನದಿಂದ ಕಾಣೋ ಶಿವನ, ಜ್ಞಾನದಿಂದ ಕಾಣೋ ಶಿವನ, ಜ್ಞಾನದಿಂದ ಜ್ಞಾನ ಜ್ಯೋತಿಯೋ, ಜ್ಞಾನದಿಂದ ಜ್ಞಾನ ಜ್ಯೋತಿ ತಾನಾಗಿ
ಮಾನವ ನೋಡೋನೆ ಗೋವಿಂದ ಜಗವೆಲ್ಲ ಮಾನವ ದಕ್ಷ ಲೋಕದ ವೈಭವವನ್ನು ಏನೆಂದು ತಾನು ಹೇಳಿದೆ. ದಕ್ಷ ಬ್ರಹ್ಮನು ಇಷ್ಟಾದರೂ ನವ ಬ್ರಹ್ಮಗಳಿಗೆ ಅಧಿನಾಯಕ ಅಲ್ಲದೆ ಪುತ್ರಿಯರಾದ ರೋಹಿಣಿ ಸತಿರಂಬ ಮೊದಲಾದ ಸಾವಿರಾರು ಹೆಣ್ಣು ಮಕ್ಕಳನ್ನ ಪ್ರತಿಯೊಬ್ಬ ದೇವತೆಗಳಿಗೂ ಕೊಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸುತ್ತಿರುವುದು. ಆದ್ದರಿಂದ ನಾನೀಗಲೇ ಹೋಗಿ ದಕ್ಷ ಕಲ್ಯಾಣಕ್ಕೆ ಸಹಾಯಕನಾಗು. ದಕ್ಷ ಬ್ರಹ್ಮನ ಸಹಮಿತ್ರನಾದ ಜಾಲ ಬ್ರಹ್ಮನು ಇತ್ತಲೇ ಬರುತ್ತಿರುವುದು. ಬರಲಿ ಬರಲಿ. ಬಲ ಸಮನಾವನ ಬಲ ಸಮನಾವನ ಗುರುಳರ ಶಿರವ ಪರದಳ್ಳು ಕಡಿದೆ ಎದುರಾಳಿಗಳ ಗದೆಗನು ಸೀಳ್ವೆ. ಗುರುಳರ ಶಿರವನ್ ಪರದಳ್ಳು ಕಡಿವೆ ಎದುರಾಳಿಗಳ ಗದೆಗನು ಸೀಳ್ವೆ. ಸಮನಾರಿಗರೈ ತೆರೆಗಳು ಎನಗೆ ಸಮನಾರಿಗರೈ ತೆರೆಗಳು ಎನಗೆ ಬಲ್ಲ ಸಮನಾವನ ಬಲ್ಲ ಸಮನಾವನ ಬಲ್ಲ ಸಮನಾವನ. ದದೀಚಿ ಮಹರ್ಷಿಗಳಿಗೆ ನಮಸ್ಕರಿಸಿ. ಶಿವೋಹಂ ಶಿವೋಹಂ. ಎಲ್ಲಿಗೆ ದಯ ಮಾಡುತ್ತಿರುವಿರಿ ದೇವ? ಸುರಗಂಧರ್ವರ ಹಾದಿದೇವನು ರಾಜರಾಜೇಶ್ವರನು ವಿಭೂತಿ ಪಂಜರನೂ ಆದ ಪರಶಿವನ್ನು ಸಾಮಾನ್ಯ ವೇಷಧಾರಿಯಾಗಿ ದಕ್ಷ ಸುಧರ ವಿವಾಹ ಮಂಟಪದಲ್ಲಿ ಅಲಂಕರಿಸಿದರು. ಆದ್ದರಿಂದ ನಾನು ಅಲ್ಲಿಗೆ ಹೋಗುತ್ತಿರುವುದು. ಬಹಳ ಸಂತೋಷ. ದಕ್ಷ ಸುಧೆಯರ ಕಲ್ಯಾಣಕ್ಕೆ ದೇವತೆಗಳು ತಾವಾಗಿಯೇ ನೆರೆಯುತ್ತಿದ್ದಾರೆ. ಇದೊಂದು ದಕ್ಷ ಲೋಕದ ಸೌಭಾಗ್ಯ. ಜಾಲಬ್ರಹ್ಮ, ನೀನು ದಕ್ಷ ಬ್ರಹ್ಮನ ಸೇನಾನಿ. ದಕ್ಷ ಬ್ರಹ್ಮನ ಪರಾಕ್ರಮಕ್ಕೆ ಹೆದರಿ ದೇವತೆಗಳು ತಾವಾಗೆ ಬರುತ್ತಿಲ್ಲ. ಅದೊಂದು ಪರಮೇಶ್ವರನ ದಿವ್ಯ ದರ್ಶನಕ್ಕಾಗಿ ಬರುತ್ತಿರು. ಹೋದರೆ ರಾಕ್ಷಸರ ಕಲ್ಯಾಣಕ್ಕಾಗಿ ಬರುತ್ತಿಲ್ಲವೇ? ಆ ಪರಮೇಶ್ವರನ್ನು ನೋಡಿದ ಮೇಲೆ ಕಲ್ಯಾಣ ಮಂಟಪವು ಅನೇಕ ಸುಖ ಸಂಪತ್ತು ಕೂಡಿ ಪ್ರವಾಹದ ಒಳೆಯಂತೆ ತಾವಾಗೆ ಹರಿದು ಮುಂಗಾಡುವುದು. ಹುಟ್ಟಿದ ಕೋಪಕ್ಕೆ ಸಿಕ್ಕಿದವರನ್ನು ತಕ್ಕನು ಮುರಿದು ರಣಬಲಿ ಕೊಡುವೆ. ಹುಟ್ಟಿದ ಕೋಪಕ್ಕೆ ಸಿಕ್ಕಿದವರನ್ನು ತಕ್ಕನು ಮುರಿದು ರಣಬಲಿ ಕೊಡುವೆ. ಸಾಕು ಮನುಜರ ಲೋಕವ ಬಿಡಿಸಿ ಸಾಕು ಮನುಜರ ಲೋಕವ ಬಿಡಿಸಿ ನಿಂದಯ ಮಾತು ಸಾಕು ಸಾಕು ಬಿಡು ನಿಂದಯ ಮಾತು ಸಾಕು ಸಾಕು ಬಿಡು ನಿಂದಯ ಮಾತು. ಏನು ದೇವಲೋಕದಲ್ಲಿ ದಕ್ಷರಿಗಿಂತ ಪೂಜ್ಯನವರು ಮಹಾತ್ಮರೇ? ಹಾಗೆನ್ನಬಾರದು ಜಾಲಬ್ರಹ್ಮ. ಒಂದು ಕಡೆ ಶಿವನ ಜ್ಞಾನ, ಮತ್ತೊಂದು ಕಡೆ ಮತ್ತೊಂದು ಜ್ಞಾನ ಮಾಡಬಾರದು. ಎಲ್ಲವೂ ರಾಜಸದಿಂದ ಕೂಡಿದ ಅಹಂಕಾರವಾಗುವುದು. ಅಹಂಕಾರವು ಪೌರುಷವಲ್ಲವೇ? ಪೌರುಷವು ವಿಧಿಗೆ ಅಧೀನವಾದದ್ದು. ಆ ವಿಧಿಯನ್ನು ಪೌರುಷದಿಂದ ಗೆಲ್ಲಬಹುದು. ಅದು ಸಾಧ್ಯವಿಲ್ಲದ ಮಾತು ಜಾಲಬ್ರಹ್ಮ. ಇನ್ನು ಕಾಲ ಅತೀತವಾಯಿತು. ಬಾ, ನಾವಿನ್ನು ಕಲ್ಯಾಣ ಮಂಟಪಕ್ಕೆ ಹೋಗೋಣ. ಆಗ ನಿನಗೆ ಮುಂದೆ ಗೊತ್ತಾಗುವುದು. ಪರಮೇಶ್ವರ, ಏನಪ್ಪಾ ನಿನ್ನ ಲೀಲೆ? ಪಾಲಾಟ ಗೌರೇಶ ಕೈಲಾಸವಾಸ ಹೇ ಪರಮೇಶ ಹೊರೆಯೋ ಪಾಪ ವಿನಾಶ ಜಯ ಜಯ ಜಗದೇಶ ಜಯ ಪರಮೇಶ
ಕೈಲಾಸವಾಸ ಹೇ ಪರಮೇಶ ಶಿವ ಮಹಾದೇವ ಫಲಚ ತಂದೆಯೋ ನೀನೆ ತಾಯಿಯೋ ನೀನೆ ನಂಬಿದ ಭಕ್ತರ ಬಂದವನೇನೆ ತಂದೆಯೋ ನೀನೆ ತಾಯಿಯೋ ನೀನೆ ನಂಬಿದ ಭಕ್ತರ ಬಂದವನೇನೆ ಸುಂದರ ನಯನ ಚಂದಿರವಾದನ ಕಲಹೋ ಪಾರ್ವತಿ ರಮಣ ಸುಂದರ ನಯನ ಚಂದಿರವಾದನ ಕಲಹೋ ಪಾರ್ವತಿ ರಮಣ ತೋರೋ ಪಾವನ ಚರಣ ಜಯ ಜಯ ಜಗದೇಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ ಕೈಲಾಸವಾಸ ಮಹಾದೇವ ಹೇ ಪರಮೇಶ ಶಿವ ಮಹಾದೇವ ಫಲಜ ದಾಸನ ಮೇಲೆ ಏನಿ ಕೋಪ ಕರಗದು ಇನ್ನು ನಾ ಮಾಡಿದ ಪಾಪ ದಾಸನ ಮೇಲೆ ಏನಿ ಕೋಪ ಕರಗದು ಇನ್ನು ನಾ ಮಾಡಿದ ಪಾಪ ನಿನ್ನನು ಕಾಣದ ಕಣ್ಣುಗಳೇಕೆ ಪೂಜಿಸದ ಕೈಗಳೇಕೆ ಶೋಕದ ಬಾಳಿಗೆ ವ್ಯರ್ಥದ ಜಲುಮವಿದೇಗೆ ಜಯ ಜಯ ಜಗದೇಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ ಕೈಲಾಸವಾಸ ಮಹಾದೇವ ಹೇ ಪರಮೇಶ ಶಿವ ಮಹಾದೇವ ಫಲಚ ಇದು ಶುಭೋದಯದ ದಿವಸ ಇದು ಶುಭೋದಯದ
ಹೃದಯದ ದಿವಸ ಕರರಿಂದ ಮೆರೆಯುತ್ತಿದೆ ಮಂಗಳ ನಿವಾಸ ಮಧುಬಣಿಗರನು ನೋಡುವೆನು ಮಧುಬಣಿಗರನು ನೋಡುವೆನು ಮಧುಬಣಿಗರನು ನೋಡುವೆನು ಮುದದಿಂ ಬೆಳಗಲಿದೆ ಕಲ್ಯಾಣ ದಕ್ಷಲೋಕದಲ್ಲಿ ದಕ್ಷ ಬ್ರಹ್ಮ, ನಿನ್ನ ಸುತೆಯರ ಮನೋರಥವೆಂಬ ತಂಗಾಳಿಯು ಕಲ್ಯಾಣದ ಸೃಷ್ಟಿವಾಚಕವನ್ನು ಎಚ್ಚರಿಸುತ್ತದೆ. ಆದ್ದರಿಂದ ನೀನು ಮಾಡುತ್ತಿರುವ ಕನ್ಯಾದಾನವು ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಯ ದರ್ಶನದಿಂದ. ದೇವ, ನಿಮ್ಮ ಆಗಮನದಿಂದ ನನ್ನ ಪುತ್ರಿಯರ ಕಲ್ಯಾಣ ಮಂಟಪವು ಪವಿತ್ರವಾಯಿತು, ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ. ಅನೇಕ ಚಿನ್ನದ ಬೊಂಬೆಗಳನ್ನು ಕೂಡಿಟ್ಟು ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದೀ ನಿನ್ನ ಜಾತಿಯ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪದಲ್ಲಿ ದೇವಶಿಲ್ಪಿಯು ಅನೇಕ ಆದಿಶಕ್ತಿಗಳನ್ನು ನಿಲ್ಲಿಸುವಂತೆ ಕಾಣುತ್ತಿರುವ ನಿನ್ನ ಬಹುಮಂದಿ ಪುತ್ರಿಯರು. ಮಿಗಿಲಾಗಿ ಇಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿಯಾದ ದದೀಚಿಯೇ ಮೊದಲಾದ ಋಷಿಗಳಿಂದ ಕೂಡಿದ ನಿನ್ನ ಭಾಗ್ಯವನ್ನು ಏನೆಂದು ಹೇಳಲಯ್ಯ. ದೇವ, ತಡಬೇಕೆ ಆ ಮೂರು ಮುಕ್ತಿಗಳನ್ನು ಮುಂದಿಟ್ಟು ನಿನ್ನ ಸುತಿಯರಿಗೆ ವಿವಾಹವನ್ನು ಮಾಡು. ಬ್ರಹ್ಮಚಾರಿ, ನೆರೆದರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ಕಲ್ಯಾಣಕ್ಕಾಗಿ. ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ದಕ್ಷದೇವ, ನಿನ್ನ ಮಕ್ಕಳ ಕಾರ್ಯದಲ್ಲಿ ಕಳವೆತ್ತ ರಾಜಹಂಸಿನಿಯ ಮಡಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮಕ್ಕಳ ಮಂಗಳ ಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷ ಭರಿತನಾದೆನು ನಿಮ್ಮ ಆಶೀರ್ವಾದ ಬಲದಿಂದ ಪಟ್ಟದೇವ. ಮಧುಬನಿಗರನ್ನು ಮಾತನಾಡಿಸುವುದು ಹಜರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಪರಮೇಶ್ವರನನ್ನು ಅವನಲ್ಲವೇ ನನ್ನ ಕಿರಿಯ ಮುದ್ದು ಮಗಳಾದ ಸತಿಗೆ ಮಧುಬನಿಗನಾಗಬೇಕು. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು ಮೃಗದೇವ? ಅವರೇನು ಸರ್ವೇಶ್ವರನು ಅಥವಾ ನನಗೆ ಜಾತಾತನು? ಇದೊಂದು ವಿಷಯವು ನನಗೆ ತಿಳಿಯದು. ಸಕಲ ಸುರಗಂಧರ ಅಧಿಪತಿಯಾಗಿ ರಾಜ ಸ್ವಾಮಿ ವೇದಗಳಿಗೆ ದೇವನಾಗಿ ಅನೇಕ ಬ್ರಹ್ಮ ಯೋಗಿಗಳಿಗೆ ಬ್ರಹ್ಮನಾಗಿ ಸಕಲ ಲೋಕಗಳ ಪ್ರಜಾಪ್ರಭುತ್ವಕ್ಕೆ ಪ್ರತಿನಿಧಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟ ನನ್ನ ಅಭಿಷ್ಟ. ಶಾಂತಿಯಿಂದ ನೀನು ನೋಡು ಮೃಗದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಕಾರಣಕರ್ತನಾದ ಅಮಾತ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮದ ಅನುಬಂಧವನ್ನು ಗೊತ್ತಿ ಕಳೆವಾಗ ನೀನಾಗಿರುವೆ ನನಗೆ ಮೋಕ್ಷಾಧಿಪತಿಯಾದ ಗುರುವು. ನೀನಲ್ಲದೆ ಮತ್ತಾರು ನನಗೆ ಹಿತೈಷಿಗಳು ಗುರುದೇವ. ಆಲೋಚಿಸು ದಕ್ಷದೇವ, ನಾನು ನಿನ್ನ ಹಿತೈಷಿ ಆದನು ನಿನ್ನ ಅಂತರಂಗದ ಆಲೋಚನೆ ಮಂದಿರದಲ್ಲಿ. ಇದೀಗ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ 3 ಲೋಕಗಳ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು.
ನೆರವೇರಿಸು ನಿನ್ನ ಸುತೆಯರ ಕಲ್ಯಾಣವನ್ನು ಗಣ ಗಂಭೀರದ ಕರೆದೆಯಂತೆ ಶಾಂತವಾಗಿ ರಂಜಿಸುವ ಈ ನಿನ್ನ ಮಂದಿರದ ಶರದಲ್ಲಿ ಈ ಸಡಲ ನಿನ್ನ ಪುತ್ರಿಯರು ಆಜ್ಞೆ ಆಜ್ಞೆ ಗುರುದೇವ. ತಥಾಸ್ತು. ಬಾ ಶಂಕರ ಬಾ. ಈ ನನ್ನ ಸುತಿಯರ ಕಲ್ಯಾಣ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ಇದಕ್ಕೆ ದಯಮಾಡಿ ಸಮ್ಮತಿಸುವೆಯಾ ಸಾಂಬಶಿವ? ನನಗುಂಟು ದಕ್ಷ ಜಾತಿಯರ ಪ್ರೇಮ. ಅದಾವಸತೆ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೇ ಅವಳೇ ನನ್ನ ಕಿರಿಯ ಮುದ್ದು ಮಗಳಾದ ಸತಿಯೆಂಬ ಸರಸುಂದರಿ. ಸಂತೋಷವಾಯಿತೇ ಸಾಂಬಶಿವ? ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ಕಲ್ಯಾಣ ಮಂಟಪಕ್ಕೆ. ಸತಿ ಎಂದರೆ ಮನ ಹಿಗ್ಗುವುದು. ಸತಿಯಾದಳ ಕೈಲಾಸಕ್ಕೆ ರಾಣಿ. ಅಮರ ತೇಜದಿ ನೆರೆಯುವ ಸಮುದಯ ಸೌಭಾಗ್ಯದಿಂದ ದಕ್ಷ ಲೋಕವಿದು ಅಮಿತ ಗುಣಮತಿ ಎನಿಪಸತಿ ಅಮಿತ ಗುಣಮತಿ ಎನಿಪಸತಿ ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ ದಕ್ಷಪತಿ, ಅಮರ ಲೋಕದ ಜ್ಯೋತಿಯಾದಳ ನಿನ್ನ ಸತಿ ಎಂಬ ಮಗಳು. ಆದ್ದರಿಂದ ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿ. ಧನ್ಯನಾದೆ ಧನ್ಯನಾದೆ. ಪತಿ ದೇವನೇ ಸಚಂದ್ರ ದುರದೇರ ಗುಣಕಾರನೇ ಪತಿ ದೇವನೇ ಅಚ್ಯುತ ಮಾಲಗೆ ದಕ್ಷತೆಯಿಂದಲೇ ಅಚ್ಯುತ ಮಾಲಗೆ ದಕ್ಷತೆಯಿಂದಲೇ ಶಾಂತತೆಯಿಂದ ಶಾಂಭವಿಯ ಕರುಣಿಸೋ ನೀ ಶಾಂತತೆಯಿಂದ ಶಾಂಭವಿಯ ಕರುಣಿಸೋ ನೀ ಶಾಂತತೆಯಿಂದ ಶಾಂಭವಿಯ ಕರುಣಿಸೋ ನೀ ಸತ್ಯೇಂದ್ರ ದುರದೇವ ಗುಣಸಾಂದ್ರನೇ ಪತಿ ದೇವನೇ ಅಕ್ಷತೆಯಿಂದಲೇ ದೀಕ್ಷಿತಲಾಮತಿ ಅಕ್ಷಯ ದೇವನ ದೀಕ್ಷಿತಿ ನೋಡೆ ಅಕ್ಷತೆಯಿಂದಲೇ ದೀಕ್ಷಿತಲಾಮತಿ ಅಕ್ಷಯ ದೇವನ ದೀಕ್ಷಿತಿ ನೋಡೆ ನಾಚಾಯಿಣಿಯ ಅಚ್ಯುತ ಮಾಲಗೆ ದಾಕ್ಷಾಯಿಣಿಯ ಅಚ್ಯುತ ಮಾಲಗೆ ಬಾಸುರದಿ ಪಾಲಿಗದಿ ಭಾವಿಸಿನಿ ಬಾಸುರದಿ ಪಾಲಿಗದಿ ಭಾವಿಸಿನಿ ಬಾಸುರದಿ ಪಾಲಿಗದಿ ಭಾವಿಸಿನಿ ಸತ್ಯೇಂದ್ರ ದುರವೀರ ಗುಣಸಾಂದ್ರನೇ ಶಾಧಿಪತಿ ದೇವನೇ
ದಕ್ಷದೇವ, ನಿನ್ನ ಸುತೆ ಸತಿ ಎಂಬ ಲೋಕಮಾತೆ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವಸತಿಯರೊಂದಾಗುವ ಭಕ್ತಿಯನ್ನು ಈ ಜಗತ್ತಿಗೆ ಹರಡಿಸಿದ ನೀನೇ ಭಾಗ್ಯಶಾಲಿ. ಇದೆಲ್ಲವೂ ತ್ರಿಮೂರ್ತಿಗಳಾದ ನಿಮ್ಮಗಳ ಕರುಣ. ಬ್ರಹ್ಮನ ಮಾತುಗಳನ್ನು ಕೇಳಿದೆಯಾ ಜಾಲ ಬ್ರಹ್ಮ? ಕರುಣವೇನು? ಆ ಕರುಣವು ಆಕಾಶದ ತುಂತುರು ಮಳೆಯಂತೆ. ಆ ಕರುಣವು ನಿಮ್ಮಿಂದ ಹೊರಬೀಳಬೇಕು ಇಲ್ಲಿ ನೆರೆದಿರುವ ಗಂಧರ್ವರಿಗೆ. ಹೌದು ಹೌದು ಜಾಲ ಬ್ರಹ್ಮ. ಎಲೆ ಗಂಧರ್ವಪತಿಯಾದ ವಸುಂಧರಲಿ, ನೀನು ನನ್ನ ಅನೇಕ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿತೆನ್ನ ಮನದಾಸೆ ಪದ್ಮದೇವಿಯಲ್ಲಿ. ಅದಾವ ಸಂಬಂಧದ ಪ್ರೇಮವು ನನ್ನ ಹೃದಯದಲ್ಲಿ ಸುತ್ತುಗಟ್ಟಿನಲ್ಲಿದಾಡುತ್ತಿರುವುದು. ಸ್ಥಿರನಾಗುವ ನಿನ್ನ ಮನದಲ್ಲಿ ಗಂಧರ್ವರಾಜ. ಮಹದಾಜ್ಞೆ. ಅಲ್ಲದೆ ಅಲಂಕರಿಸುವ ನಿನ್ನ ಮನದಾಸೆ ಎಂಬ ದಿವ್ಯಪೀಠದ ಮೇಲೆ ಮಧುವಣಿಗನಾಗು ಚಂದ್ರಮ. ಮಧುವಣಿಗತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷಲೋಕದಲ್ಲಿ. ಆ ಭಾಗ್ಯವನ್ನು ನೀನು ತಾನೇ ಕರುಣಿಸಬೇಕು ದಕ್ಷದೇವ. ಜಾಮಾತನಾಗು ದಕ್ಷ ಲೋಕಕ್ಕೆ ಕುಮದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾದೇವಿ. ಅಲ್ಲದೆ ನಿನಗೆ ಇನ್ನೂ 27 ಪುತ್ರಿಯರನ್ನು ವಿವಾಹ ಮಾಡಿಕೊಡುವನು. ಸುಖವಾಗಿ ಬಾಳು. ಕುಡಿವರಿತು ಎನ್ನ ಮನದಾಸೆ ಮಂದಾರ ವಲ್ಲಿಯ ಹಸುರೆಂಬು ತೆರೆದಂತೆ ಒಂದಾದ ಪ್ರಣಯ ಪ್ರೇಮ. ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತರೊಂಬು. ಇದು ನಿನ್ನ ಜ್ಞಾಪಕದಲ್ಲಿರಲು ಚಂದ್ರಮ. ನನ್ನ ಪ್ರೇಮ ಪುತ್ರಿಯರೆಲ್ಲರಲ್ಲಿಯೂ ನಿನಗೆ ಸಮಾನ ಧರ್ಮವಿರಬೇಕು. ಇದೇ ಈ ದಕ್ಷ ಬ್ರಹ್ಮನ ಘೋರವಾದ ಪ್ರತಿಜ್ಞೆ. ದಕ್ಷದೇವ, ನೀನಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿ. ಆದ್ದರಿಂದ ದೇವದೇವನಾದ ಪರಶುವನನ್ನು ಜಾಮಾತನನ್ನಾಗಿ ಮಾಡಿಕೊಂಡು ಈ ನಿನ್ನ ಕೃತಜ್ಞತೆಯನ್ನು ಅರ್ಪಿಸು. ಯಾರಿಗ ಕೃತಜ್ಞತೆ? ಈ ದೇವತೆಗಳ ಮಾತನ್ನು ನಂಬಬೇಡ ದಕ್ಷವೀರ. ಈ ಪ್ರಭು ಹಳೆಯ ದಿನದ ವೈದಿಕ ಜನಾರ್ದನ ಹಾವಿ. ಪ್ರಭುದೇವ, ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಈ ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸುವುದು ಜನಾರ್ದನ. ಶಾಂತನಾಗು ಪ್ರಭುದೇವ, ಅದು ನಿನಗೆ ಮುಂದೆ ಗೊತ್ತಾಗುವುದು. ಈ ಪ್ರಭುದೇವರಿಗೆ ದೇವತೆಗಳಿಂದ ಗೊತ್ತಾಗುವ ಕಾರ್ಯ ಬಂದಿಲ್ಲ ಈ ದಕ್ಷ ಲೋಕದಲ್ಲಿ. ಮುಹೂರ್ತದ ಕಾಲವು ಸಮೀಪಿಸಿತು. ನಾಗ ಸರ್ಪದ ರತ್ನದ ಹೆಡೆಯಂತೆ ದೇವನಾರಿಯರು ಆರತಿని ಹಿಡಿದು ಶಿವಸತಿಯರ ವಿವಾಹದಲ್ಲಿ ಹಾರೈಸಿತು. ಎಲ್ಲರೂ ಶಾಂತತೆಯಿಂದ ವಿವಾಹದಲ್ಲಿ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿಯಾದ ದಧೀಚಿ ಮಹರ್ಷಿ, ಶಿವ ನಿಮ್ಮ ಶುಭ ಮುಹೂರ್ತಕ್ಕೆ ನಾನು ನಮಸ್ಕರಿಸಬೇಕು. ಸೌಭಾಗ್ಯಶಾಲಿನಿಯರೇ, ಮಧುವನ ಗಿತ್ತಿಯರ ಮುದ್ದಾದ ಹಸ್ತವು ಹೋಮಾಲಗಳಿಂದ ರಂಜಿಸಲಿ. ಆ ಸುವರ್ಣ ಸಜ್ಜಿತವಾದ ಪೀಠಗಳ ಮೇಲೆ ಪ್ರಶೋಭಿಸುತ್ತಿರುವ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಿನಲ್ಲಿ
ರಂಜಿಸಲಿ ನಿಮ್ಮ ಪ್ರೇಮದ ಕುಮಾರಗಳು. ಈ ಕಲ್ಯಾಣ ಕಾರ್ಯದಲ್ಲಿ ನನ್ನ ಕಿರಿಯ ಮುದ್ದು ಮಗಳಾದ ಸತಿಯೇ ಮೊದಲನೇ ಸುತಿ. ಕಲ್ಯಾಣ
ರಸಿಕರ ಪೊರೆ ಬಸಗಲ ಅಲ ಅಲ ಪರಮಶವ ಮೋರ ಪರಮ ವಿನೋದ ಮಧುರ ಸುರ ಸಮುದಯವುರ ದಿಸುವ ಸುರ ಮಧುಮಣಿ ಧರ ಶಿಬಿರ ದಿಸುವ ಸುರ ಮಧುಮಣಿ ಧರ ಶಿಬಿರ ಗಜ ತುರುಗ ವಿಧ ವಿಧ ತೆರೆ ಮಧುರ ಭೂಮಿ ಜೊಲಿದು ಬೆಳಗುವ ಪರಿಮಳ ರಸಿಕರನ್ನು ಸನೆಗೊಳಿಸಲಿರುವ ಕೆಲ ಸುರ ಸುಮಧುರ
ಮಹೋದಯ ಜಯ ಗೌರಿ ಶಂಕರನೆ ನಮೋ ಕೈಲಾಸವಾಸ ಜಗದೀಶ ನಮೋ ಜಗದಾದಿ ತೋರಿಸಯ್ಯ ನಮೋ ನಮೋ ಜಯ ಗೌರಿ ಶಂಕರನೆ ನಮೋ ನಮೋ ಓಂಕಾರನಾದ ರೂಪ ಜಯ ಮಂಗಲ ಸ್ವರೂಪ ಓಂಕಾರನಾದ ರೂಪ ಜಯ ಮಂಗಲ ಸ್ವರೂಪ ಶಿವ ಬ್ರಹ್ಮಾಂಡ ಗದಿಪ ಶಿವ ಬ್ರಹ್ಮಾಂಡ ಗದಿಪ ಕರುಣಾಳು ವರದಾತ ಸುರ ಪೂಜಿತ ಕರುಣಾಳು ವರದಾತ ಸುರ ಪೂಜಿತ ಜಯ ಗೌರಿ ಶಂಕರನೆ ನಮೋ ನಮೋ ಓಂಕಾರನಾದ ರೂಪ ಜಯ ನಮೋ ನಮೋ ಜಯ ಗೌರಿ ಶಂಕರನೆ ನಮೋ ನಮೋ ಮಹಾದೇವ ದಕ್ಷ ಸುತೆಯರನ್ನು ಲಭ್ಯವಾದ ಗಂಧರ್ವರು ತಮ್ಮ ತಮ್ಮ ಲೋಕಗಳಿಗೆ ಸೇರುತ್ತಿರುವರು. ಅವರಲ್ಲಿ ಚಂದ್ರಮನು ತನ್ನ ಅನೇಕ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳುಹಿಸಿ ಅವರಲ್ಲಿ ಬಹಳ ಸುಂದರಿಯಾದ ರೋಹಿಣಿಯೊಡನೆ ತನ್ನ ಹೆಚ್ಚಿನ ಪ್ರೇಮವನ್ನು ಬೀರಿ ಶಿವಮೇರು ದರ್ಶನಾತ್ಮಕವಾಗಿ ಹೊರಟಿರುವ. ಈಗ ಎಲ್ಲಾ ಸುತಿಯರಲ್ಲಿಯೂ ಸಮಾನ ಧರ್ಮ ಪ್ರೇಮವಿರಬೇಕೆಂಬ ಅನುಜ್ಞೆಯನ್ನು ಮಾಡಿದ ದಕ್ಷನು ಒಪ್ಪಿತನಾದರೂ ಆಗಬಹುದು. ಇರಲಿ ಇರಲಿ, ಮುಂದಾಗುವ ಚಂದ್ರಮನ ಪ್ರೀಭವನ್ನು ನೋಡುವೆನು. ಮಹಾದೇವ ಮಹಾದೇವ ಕೈಲಾಸವಾಸ ದೇವ ಸ್ವಾಮಿ ಕೈಲಾಸವಾಸ ದೇವ ಭಗವಾದ ಭಾವ ಕೈಲಾಸವಾಸ ದೇವ ಶೃಂಗಾರ ಭಾವನೆಯ ಶೀಲ ನಿನ್ನ ಅನುಪಮ ಶೃಂಗಾರ ಲೋಲ ಬಂದು ಕುಬೆನಿದಿ ದಯ ತೋರು ದೇವ ಬಂದು ಕುಬೆನಿದಿ ದಯ ತೋರು ದೇವ ಸ್ವಾಮಿ ಕೈಲಾಸವಾಸ ದೇವ ನಿನ್ನ ಚಿನಿವಾದ ಮಗವಾದ ಪಾವ ಕೈಲಾಸವಾದ ದೇವ ಮಹಾದೇವ ಮಹಾ